ಭಾಷೆ ಧರ್ಮ ಸಂಸ್ಕೃತಿಯ ಸಂಗಮದ ನೆಲೆಬೀಡು ಸೂಫಿ ಸಂತರ ಧಾರ್ಮಿಕ ಭಾವೈಕ್ಯತೆಯ ಬೀಡು ತೊಗರಿಯ ಕಣಜ ಖ್ಯಾತಿಯ ಕಲ್ಯಾಣ ಕರ್ನಾಟಕದ ವಿಭಾಗೀಯ ರಾಜಧಾನಿ ಕಲಬುರಗಿ ಸ್ನೇಹಿತರೆ ಜ್ಞಾನ ದರ್ಶನ ಮಾಲಿಕೆಯ ಜಿಲ್ಲಾ ವಿಶೇಷದ 19ನೇ ಸಂಚಿಕೆಗೆ ನಿಮಗೆ ಸ್ವಾಗತ ಸುಸ್ವಾಗತ ಸುಮಾರು 10,951 ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿರುವ ಕಲಬುರಗಿ ಜಿಲ್ಲೆ ಕಲಬುರಗಿ ಆಳಂದ ಜೇವರ್ಗಿ ಸೇಡಂ ಅಫ್ಜಲ್ಪುರ ಚಿಂಚೋಳಿ ಚಿತ್ತಾಪುರ ತಾಲೂಕುಗಳಿಂದಾಗಿದೆ ರಾಷ್ಟ್ರಕೂಟರ ರಾಜಧಾನಿ ಅಮೋಘವರ್ಷನ ಕಾಲದಲ್ಲಿ ಇಂದಿನ ಮೇಳಕೇಡವಾದ ಮಾನ್ಯಕೇಟಕ್ಕೆ ಸ್ಥಳಾಂತರಿಸಿದಾಗ ಪ್ರಾಮುಖ್ಯತೆಗೆ ಏರಿತು ರಾಷ್ಟ್ರಕೂಟರ ಪತನದ ನಂತರ ಇದು ಅವರ ಉತ್ತರಾಧಿಕಾರಿಗಳಾದ ಕಲ್ಯಾಣಿ ಚಾಲುಕ್ಯರ ರಾಜಧಾನಿಯಾಗಿ ಸುಮಾರು 1050ರವರೆಗೂ ಉಳಿಯಿತು ನಂತರ ಇದನ್ನು ಕಲ್ಯಾಣ ಚಾಲುಕ್ಯರು ಕಳಚೂರಿಗಳು ಯಾದವರು ಕಾಕತೀಯರು ದೆಹಲಿ ಸುಲ್ತಾನರು ಬಹಮನಿ ಸುಲ್ತಾನರು ಬೀದರ್ನ ಸುಲ್ತಾನರು ಬಿಜಾಪುರ ಸುಲ್ತಾನರು ಮೊಘಲ್ ಸಾಮ್ರಾಜ್ಯ ಮತ್ತು 1948ರವರೆಗೆ ಹೈದರಾಬಾದಿನ ನಿಜಾಮರು ಆಳ್ವಿಕೆ ಮಾಡಿದರು ಅಮೋಘ ವರ್ಷ ನೃಪತುಂಗನ ಕಾಲದಲ್ಲಿ ರಚಿತವಾಯಿತೆನ್ನಲಾದ ಕನ್ನಡದ ಮೊದಲ ಸಾಹಿತ್ಯ ಕೃತಿ ಶ್ರೀ ವಿಜಯನ ಕವಿರಾಜ ಮಾರ್ಗ ರಚನೆಯಾಗಿದ್ದು ಇದೇ ಮಾನ್ಯಕೇಟದಲ್ಲಿ ಕಲಬುರಗಿ ಗುಲ್ಬರ್ಗ ಎಂಬ ಹೆಸರಿನಿಂದ ಪ್ರಖ್ಯಾತವಾಗಿದ್ದ ಇಂದಿನ ಕಲಬುರಗಿ ರಾಷ್ಟ್ರಕೂಟರ ಚರಿತ್ರೆಯಲ್ಲಿ ಆರಂಭವಾದ ಇತಿಹಾಸವನ್ನು ಗುರುತಿಸಬಹುದಾಗಿದೆ ನಂತರ ಚಾಲುಕ್ಯರು ಈ ಪ್ರದೇಶವನ್ನು 200 ವರ್ಷಗಳವರೆಗೆ ಆಳಿದರು ಇವರ ನಂತರ ಕಳಚೂರಿಗಳ ನಿಯಂತ್ರಣದಲ್ಲಿತ್ತು ಕಲಬುರಗಿ ದೇವಗಿರಿಯ ಯಾದವರು ಮತ್ತು ದ್ವಾರಸಮುದ್ರದ ಹೊಯ್ಸಳರು ಇವರನ್ನು ಸೋಲಿಸಿದರು ನಂತರದ ದಿನಗಳಲ್ಲಿ ವಾರಂಗಲಿನ ಕಾಕತೀಯರು ಈ ಸ್ಥಳವನ್ನು ವಶಪಡಿಸಿಕೊಂಡರು 1321ರಲ್ಲಿ ದೆಹಲಿ ಸುಲ್ತಾನರಿಂದ ಕಾಕತೀಯರು ಸೋಲಲ್ಪಟ್ಟು ಕಲಬುರಗಿ ದೆಹಲಿಯ ಸುಲ್ತಾನರ ಪಾಲಾಯಿತು 1347ರಲ್ಲಿ ದೆಹಲಿಯ ಸಾಮಂತರು ದಂಗೆ ಎದ್ದು ಅಲ್ಲಾವುದ್ದೀನ್ ಹಸನ್ ಗಂಗು ಬಹಮನ್ ಶಾ ಬಹಮನಿ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಕಲಬುರಗಿಯನ್ನು ರಾಜಧಾನಿಯನ್ನಾಗಿ ಮಾಡಿದನು ಬಹಮನಿ ಸುಲ್ತಾನರ ನಿಯಂತ್ರಣ ಕಡಿಮೆಯಾದಾಗ 5 ಬೇರೆ ಬೇರೆ ಬಹಮನಿ ಸಾಮ್ರಾಜ್ಯಗಳು ಸ್ಥಾಪಿತವಾಗಿ ಕಲಬುರಗಿ ಜಿಲ್ಲೆ ಭಾಗಶಃ ಬೀದರ್ ಮತ್ತು ಬಿಜಾಪುರ ಸಾಮ್ರಾಜ್ಯಗಳ ಭಾಗವಾಯಿತು 17ನೇ ಶತಮಾನದಲ್ಲಿ ಔರಂಗಜೇಬ್ ಮತ್ತೆ ಈ ಪ್ರದೇಶವನ್ನು ಗೆದ್ದು ಕಲಬುರಗಿ ಮತ್ತೊಮ್ಮೆ ಮೊಘಲ್ ಸಾಮ್ರಾಜ್ಯದ ಭಾಗವಾಯಿತು 18ನೇ ಶತಮಾನದ ಆದಿಯಲ್ಲಿ ಮೊಘಲ್ ಸಾಮ್ರಾಜ್ಯದ ಪ್ರಭಾವ ಕಡಿಮೆಯಾದಾಗ ಔರಂಗಜೇಬನ ಸೈನ್ಯಾಧಿಕಾರಿ ಅಸಫ್ ಝಾ ಎಂಬುವನು ಹೈದರಾಬಾದ್ ಸಂಸ್ಥಾನವನ್ನು ಸ್ಥಾಪಿಸಿದನು 1724ರಿಂದ 1948ರವರೆಗೆ ಹೈದರಾಬಾದ್ ಸಂಸ್ಥಾನವನ್ನು 7 ಜನ ನಿಜಾಮರು ಆಳಿದರು ಕೊನೆಯ ನಿಜಾಮನೇ ಉಸ್ಮಾನ್ ಅಲಿ ಖಾನ್ ಇವನು ಹೈದರಾಬಾದ್ ರಾಜ್ಯವು ಸ್ವತಂತ್ರ ಭಾರತದ ಅವಿಭಾಜ್ಯ ಅಂಗವಾಗಲು ಒಪ್ಪಲಿಲ್ಲ ಭಾರತದ ಒಕ್ಕೂಟಕ್ಕೆ ಸೇರುವುದು ಬ್ರಿಟಿಷ್ ಆಧಿಪತ್ಯದಲ್ಲಿರುವುದಕ್ಕಿಂತಲೂ ಕೆಟ್ಟದ್ದು ಎಂದು ನಂಬಿದ್ದ ಭಾರತ ಸ್ವಾತಂತ್ರ್ಯವಾದ ಕೂಡಲೇ ನಿಜಾಮನು ತನ್ನನ್ನು ಒಬ್ಬ ಸಾರ್ವಭೌಮ ಸುಲ್ತಾನನೆಂದು ಘೋಷಿಸಿಕೊಂಡ ಒಕ್ಕೂಟದ ಸರ್ಕಾರವು ತನ್ನ ಸ್ವಾತಂತ್ರ್ಯವನ್ನು ಮನ್ನಿಸಬೇಕೆಂದು ತಿಳಿಸಿದ ಒಂದು ಸ್ವಾತಂತ್ರ್ಯ ರಾಜ್ಯವು ಇನ್ನೊಂದು ಸ್ವಾತಂತ್ರ್ಯ ರಾಜ್ಯದೊಂದಿಗೆ ಹೇಗೆ ವ್ಯವಹರಿಸಬೇಕೆಂದು ಅದೇ ರೀತಿಯಾಗಿ ಭಾರತ ಸರ್ಕಾರ ತನ್ನೊಂದಿಗೆ ವರ್ತಿಸಬೇಕೆಂದು ನಿಜಾಮನು ಹೇಳತೊಡಗಿದ ಇದರ ನಂತರ ದೊಡ್ಡ ಗೊಂದಲ ಉಂಟಾಯಿತು ಆದರೆ ಅಂದಿನ ಭಾರತದ ಪ್ರಥಮ ಗೃಹಮಂತ್ರಿ ಸರ್ದಾರ್ ವಲ್ಲಭಾಯಿ ಪಟೇಲರು ಜನಾಭಿಪ್ರಾಯ ಪಡೆದು ಹೈದರಾಬಾದ್ ಭಾರತದ ಒಕ್ಕೂಟದಲ್ಲಿ ಸೇರಲೇಬೇಕೆಂದು ಸೂಚಿಸಿದರು ಈ ವಿಷಯ ನಿಜಾಮನಿಗೆ ಹಿಡಿಸಲಿಲ್ಲ ಆದರೆ ಈ ಪ್ರಾಂತ್ಯದಲ್ಲಿ ವಾಸಿಸುತ್ತಿದ್ದ ಜನರು ಭಾರತದ ಭಾಗವಾಗಬೇಕೆಂದು ಹೋರಾಟವನ್ನು ಆರಂಭಿಸಿದ್ದರು ಇಂದಿನ ಕಲ್ಯಾಣ ಕರ್ನಾಟಕದ ನಾಯಕರ ಹೋರಾಟದ ಜೊತೆಗೆ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯಿ ಪಟೇಲರ ದೂರದೃಷ್ಟಿ ಹಾಗೂ ದಿಟ್ಟ ಹೆಜ್ಜೆಯಿಂದ 13ನೇ ಸೆಪ್ಟೆಂಬರ್ 1948ರಂದು ಭಾರತೀಯ ಸೇನೆಯು ಹೈದರಾಬಾದಿನ ಮೇಲೆ ದಾಳಿ ಮಾಡಿತು ಭಾರತದ ಸೈನ್ಯ ಹೈದರಾಬಾದನ್ನು ಪ್ರವೇಶಿಸಿದ ಕೂಡಲೇ ಜನರನ್ನು ಹಿಂಸಿಸುತ್ತಿದ್ದ ರಜಾಕರು ದಿಕ್ಕುಪಾಲಾಗಿ ಓಡಿಹೋದರು ಭಾರತದ ಸೈನ್ಯ ನಿಜಾಮನ ಎಲ್ಲ ಸೈನ್ಯಾಧಿಕಾರಿಗಳನ್ನು ಬಂಧಿಸಿತು ಒಟ್ಟು 108 ಗಂಟೆಗಳಲ್ಲಿ ಆಪರೇಷನ್ ಪೋಲೋ ಎಂಬ ಸೈನಿಕ ಕಾರ್ಯಾಚರಣೆಯು ಮುಗಿದು ಹೋಗಿತ್ತು ಈ ಹೋರಾಟದಲ್ಲಿ 32 ಭಾರತೀಯ ಸೈನಿಕರು ಹುತಾತ್ಮರಾದರೆ 490 ಹೈದರಾಬಾದ್ ನಿಜಾಮ ಸೈನಿಕರು ಅಸುನೀಗಿದರು ಕೊನೆಗೂ ನಿಜಾಮರು ಹೈದರಾಬಾದ್ ಸಂಸ್ಥಾನ 17ನೇ ಸೆಪ್ಟೆಂಬರ್ 1948ರಂದು ಭಾರತದ ಒಕ್ಕೂಟದಲ್ಲಿ ವಿಲೀನವಾಯಿತು ನಿಜಾಮನು ಕೇಂದ್ರ ಒಕ್ಕೂಟಕ್ಕೆ ಸೇರುವುದಾಗಿ ಸೆಪ್ಟೆಂಬರ್ 17ರಂದು ಆಕಾಶವಾಣಿಯಲ್ಲಿ ಘೋಷಿಸಿದ ಭಾರತ ಸರ್ಕಾರದ ಅಧಿಕೃತ ಅಧಿಕಾರಿಯಾಗಿ ನಿಯುಕ್ತಗೊಂಡ ಈ ವಿಲೀನ ಕಾರ್ಯದಲ್ಲಿ ಶ್ರಮಿಸಿದ ಡಾಕ್ಟರ್ ಕೆ ಎಂ ಮುನ್ಷಿ ಅವರ ಪಾತ್ರವೂ ಹಿರಿದು 1956ರಲ್ಲಿ ರಾಜ್ಯಗಳ ಭಾಷಾವಾರು ಮರು ವಿಂಗಡಣೆಯಲ್ಲಿ ಕಲಬುರಗಿ ಮೈಸೂರು ರಾಜ್ಯಕ್ಕೆ ಸೇರಿತು 1973ರಲ್ಲಿ ಮೈಸೂರು ರಾಜ್ಯಕ್ಕೆ
ಕರ್ನಾಟಕ ಎಂದು ಪುನರ್ನಾಮಕರಣ ಮಾಡಲಾಯಿತು. ಸ್ವಾತಂತ್ರ್ಯ ಹೋರಾಟದಲ್ಲೂ ಕೂಡ ಈ ಭಾಗದ ಅನೇಕ ಜನರು ಹೋರಾಟ ಮಾಡಿದ್ದಾರೆ. ಅವರಲ್ಲಿ ಸುರಪುರ ಸಂಸ್ಥಾನದ ಅರಸ ಶ್ರೀ ನಾಲ್ವಡಿ ರಾಜ ವೆಂಕಟಪ್ಪ ನಾಯಕ ಪ್ರಮುಖರು. ಜೀವರ್ಗಿ ತಾಲೂಕಿನವರಾದ ಶರಣಬಸವೇಶ್ವರರು ವಿಶ್ವಗುರು ಬಸವಣ್ಣನವರ ತತ್ವಗಳನ್ನು ಪ್ರಚಾರ ಮಾಡುತ್ತಾ ಗುಲ್ಬರ್ಗವನ್ನು ತಮ್ಮ ಕರ್ಮಭೂಮಿಯಾಗಿಸಿದರು. ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರರು March 11, 1822 ಸೋಮವಾರದಂದು ಲಿಂಗೈಕ್ಯರಾದರು. ಬಳಿಕ ಅವರ ಸಮಾಧಿಯ ಮೇಲೆ ಗೋಪುರವನ್ನು ಕಟ್ಟಲಾಯಿತು. ಅದುವೇ ಇಂದಿನ ಕಲಬುರಗಿಯಲ್ಲಿನ ಪವಿತ್ರವಾದ ಶ್ರೀ ಶರಣಬಸವೇಶ್ವರ ದೇವಸ್ಥಾನ. ಅವರ ದಾಸೋಹ ಪರಂಪರೆಯನ್ನು ಜನತೆಯ ಮನದಲ್ಲಿ ಹಸಿರಾಗಿ ಉಳಿಸಲು ಅವರು ಲಿಂಗೈಕ್ಯರಾದ ದಿನದಂದು ಪ್ರತಿ ವರ್ಷವೂ ರಥೋತ್ಸವವನ್ನು ನಡೆಸಲಾಗುತ್ತದೆ. ದೇವಸ್ಥಾನದ ಸುತ್ತಮುತ್ತ ಬಹಳಷ್ಟು ಸ್ತಂಭಗಳಿವೆ ಮತ್ತು ಸಭಾಮಂಟಪ ಹಾಗೂ ಪ್ರದಕ್ಷಿಣಾ ಪಥವಿದೆ. ಗುಡಿಯ ಸುತ್ತ ಆನೆ, ನವಿಲು, ಗಿಳಿ, ಗರುಡ, ನಾಗ ಹಾಗೂ ಹೂವಿನ ಶಿಲಾಶಿಲ್ಪಗಳಿಂದ ದೇವಾಲಯದ ಸೌಂದರ್ಯವನ್ನು ಇಮ್ಮಿಡಿಸಿದೆ. ಅಪ್ಪನ ಕೆರೆ ಖ್ಯಾತಿಯ ಕಲಬುರಗಿಯ ಶರಣಬಸವೇಶ್ವರ ಕೆರೆ ನಗರದ ವಾಯು ವಿಹಾರ ಕೇಂದ್ರ ಮತ್ತು ಪ್ರವಾಸಿ ತಾಣವಾಗಿ ಮಾರ್ಪಟ್ಟಿದೆ. ನಿತ್ಯವೂ ಸಾವಿರಾರು ಜನರು ಇಲ್ಲಿಗೆ ಬರುವ ಬಗೆ ಬಗೆಯ ಪಕ್ಷಿಗಳನ್ನು ಆನಂದಿಸುವರು. 1347 ರಾಜ ಗುಲ್ಚಂದ್ ಕಟ್ಟಿಸಿದ ಬಹಮನಿ ಕೋಟೆ ಕಲಬುರಗಿಯಲ್ಲಿರುವ ಒಂದು ಪ್ರಸಿದ್ಧ ತಾಣ. ಈ ಕೋಟೆಯ ಆವರಣದಲ್ಲಿ ಅನೇಕ ಅದ್ಭುತ ವಾಸ್ತುಶಿಲ್ಪ ಹೊಂದಿರುವ ಕಟ್ಟಡಗಳಿವೆ. ಕರ್ನಾಟಕದ ಪ್ರಾಚೀನ ಇಸ್ಲಾಮಿಕ್ ವಾಸ್ತುಶಿಲ್ಪ ಅತ್ಯುತ್ತಮ ಉದಾಹರಣೆಗಳಲ್ಲಿ ಒಂದಾಗಿದೆ. ಕೋಟೆ ಮೂಲತಃ ಕಲಬುರಗಿ ಬಹಮನಿ ರಾಜಧಾನಿಯಾಗಿ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಇದರಲ್ಲಿ ಬಹುಮುಖ್ಯವಾದುದು ಪರ್ಷಿಯನ್ ವಾಸ್ತುಶಿಲ್ಪಿ ರಫಿ 1367 ನಿರ್ಮಿಸಿರುವ ಜಮಾ ಮಸೀದಿ. ಸೊಗಸಾದ ಗುಮ್ಮಟಗಳು ಮತ್ತು ಕಮಾನಿನ ರಚನೆಯೊಂದಿಗೆ ಅತ್ಯದ್ಭುತವಾಗಿದೆ. 50 ಎತ್ತರದ ಮುಖ್ಯದ್ವಾರ, ಕೇಂದ್ರದಲ್ಲಿ ಒಂದು ದೊಡ್ಡ ಗುಮ್ಮಟ, ಪ್ರತಿ ಮೂಲೆಯಲ್ಲಿ 4 ಮಧ್ಯಮ ಗಾತ್ರದ ಗುಮ್ಮಟಗಳು ಮತ್ತು 107 ಸಣ್ಣ ಗುಮ್ಮಟಗಳನ್ನು ಒಳಗೊಂಡಿರುವ ಮೇಲ್ಛಾವಣಿ ಇದೆ. 250 ಕಮಾನುಗಳಿರುವ ಜಮಿಯಾ ಮಸೀದಿ ಕಲಬುರಗಿಯಲ್ಲಿರುವ ವೈಶಿಷ್ಟ್ಯಗಳಲ್ಲೊಂದು. 5,000 ಜನ ಏಕಕಾಲದಲ್ಲಿ ನಮಾಜ್ ಮಾಡುವಷ್ಟು ವಿಸ್ತಾರವಾಗಿರುವ ಇದು ಭಾರತದ ಬಹುಮುಖ್ಯ ಮಸೀದಿಗಳಲ್ಲಿ ಒಂದಾಗಿದೆ. ಬಂದೇ ನವಾಜ್ ದರ್ಗಾ. ಹಜರತ್ ಖ್ವಾಜಾ ಬಂದೇ ನವಾಜ್ ಗೆಸು ದರಾಜ್ ಭಾರತದ ಒಬ್ಬ ಮಹಾನ್ ಸೂಫಿ ಸಂತ. ಕಲಬುರಗಿಯ ಬಂದೇ ನವಾಜ್ ದರ್ಗಾ 101 ಬದುಕಿದ್ದ ಮಹಾನ್ ಶತಾಯುಷಿಗಳ ಪುಣ್ಯಭೂಮಿ. 195 ಪುಸ್ತಕಗಳನ್ನು ಅರಬ್ಬಿ, ಪರ್ಷಿಯಾ ಹಾಗೂ ಉರ್ದು ಭಾಷೆಯಲ್ಲಿ ಬರೆದಿರುವ ಈ ಪುಣ್ಯಾತ್ಮರು ಮರಣ ಹೊಂದಿದ ಸ್ಥಳ ಯಾತ್ರಾ ಸ್ಥಳವಾಗಿದೆ. ಬೌದ್ಧ ವಿಹಾರ. ಕಲಬುರಗಿಯಲ್ಲಿ ಸುಮಾರು 18 ಎಕರೆ ಪ್ರದೇಶದಲ್ಲಿ ನಿರ್ಮಿಸಲಾಗಿರುವ ಬೌದ್ಧ ವಿಹಾರ ಮುಂದಿನ ದಿನಗಳಲ್ಲಿ ಅದ್ಭುತ ಪ್ರೇಕ್ಷಣೀಯ ಸ್ಥಳವಾಗುವ ಮುನ್ಸೂಚನೆ ಇದೆ. ಮುಖ್ಯ ಕಟ್ಟಡವನ್ನು 2 ಭಾಗಗಳನ್ನಾಗಿ ವಿಭಾಗಿಸಲಾಗಿದೆ. ಒಂದು ಭಾಗ ಆಲೋಚನೆ ಕೇಂದ್ರ, ಇನ್ನೊಂದು ಭಾಗ ಬೌದ್ಧ ಚೈತ್ರ ಬೌದ್ಧ ವಿಹಾರ ಸಂಕೀರ್ಣ. ಬೌದ್ಧ ಧರ್ಮದ ವಾಸ್ತುಶಿಲ್ಪದಲ್ಲಿ ಇದನ್ನು ಕಟ್ಟಲಾಗಿದೆ. ಗೋಪುರವು 70 ಉದ್ದ ಮತ್ತು 59 ವ್ಯಾಸ ಹೊಂದಿದ್ದು ಒಳಗೆ 48 ಉದ್ದದ 4 ಅಶೋಕ ಸ್ತಂಭಗಳಿವೆ. ಆಲೋಚನೆ ಕೇಂದ್ರದ ಮುಖ್ಯ ಆಕರ್ಷಣೆವೆಂದರೆ 6.5 ಉದ್ದದ ಕಪ್ಪು ಬಣ್ಣದ ಬೌದ್ಧನ ಮೂರ್ತಿ. ಸುಮಾರು 15,635 ಚದುರ ಅಡಿಯ 170 ಕಂಬಗಳು ಮತ್ತು 284 ಅಡಿಗಲ್ಲುಗಳನ್ನು ಹೊಂದಿರುವ ಒಂದು ದೊಡ್ಡ ಪ್ರಾರ್ಥನಾಲಯವಿದೆ. ಬೌದ್ಧ ವಿಹಾರದ ಮುಖ್ಯ ಆಕರ್ಷಣೆ ಎಂದರೆ 8.5 ಎತ್ತರದ ಚಿನ್ನದಿಂದ ಆವರಿಸಿರುವ ಪಂಚಲೋಹದಿಂದ ನಿರ್ಮಿಸಿರುವ ಕುಳಿತಿರುವ ಬುದ್ಧನ ವಿಗ್ರಹ. ಇದು ದಕ್ಷಿಣ ಭಾರತದಲ್ಲಿಯೇ ಅತ್ಯಂತ ಎತ್ತರದ ವಿಗ್ರಹವಾಗಿದೆ. ಬೌದ್ಧ ಧರ್ಮದ ತೀರ್ಥಯಾತ್ರಿಕರಿಗೆ ಒಂದು ಪ್ರಮುಖ ಯಾತ್ರಾ ಸ್ಥಳವಾಗಿ ಮಾರ್ಪಟ್ಟಿದೆ. ಕಲಬುರಗಿ ಜಿಲ್ಲೆಯಲ್ಲಿರುವ 2 ಮುಖ್ಯ ನದಿಗಳೆಂದರೆ ಕೃಷ್ಣಾ ಮತ್ತು ಭೀಮಾ. ಕೃಷ್ಣಾ ಮೇಲ್ದಂಡೆ ಯೋಜನೆ ಇಲ್ಲಿನ ಕೃಷಿ ಯೋಜನೆಗಳಲ್ಲಿ ಮುಖ್ಯವಾದುದು. ಕೃಷಿಯ ದೃಷ್ಟಿಯಿಂದ ಕಲಬುರಗಿ ಜಿಲ್ಲೆಯ ಮಣ್ಣು ಕಪ್ಪು ಮಣ್ಣಾಗಿದ್ದು ಇಲ್ಲಿನ ಮುಖ್ಯ ಬೆಳೆಗಳು ಜೋಳ, ತೊಗರಿ, ನೆಲಗಡಲೆ, ಅಕ್ಕಿ ಮತ್ತು ಬೇಳೆಗಳು. ಇಲ್ಲಿ ಹೆಚ್ಚು ತೊಗರಿಯನ್ನು ಬೆಳೆಯುವ ಜಿಲ್ಲೆಯಾದ್ದರಿಂದ ತೊಗರಿಯ ಕಣಜ ಎಂದೇ ಕಲಬುರಗಿ ಜಿಲ್ಲೆಯನ್ನು ಕರೆಯುತ್ತಾರೆ. ಸಾಹಿತ್ಯ ಕ್ಷೇತ್ರಕ್ಕೆ ಕಲಬುರಗಿ ಜಿಲ್ಲೆಯ ಕೊಡುಗೆ ಅಪಾರ. ಕಲಬುರಗಿಯ ಹೆಮ್ಮೆಯ ಸಾಹಿತಿಯಾದ ಡಾಕ್ಟರ್ ಗೀತಾ ನಾಗಭೂಷಣ್ ಅವರ
ಬದುಕು ಎಂಬ ಮಹಾನ್ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಕನ್ನಡದ ಪ್ರಪ್ರಥಮ ಮಹಿಳಾ ಸಾಹಿತಿ ಎಂಬ ಹೆಗ್ಗಳಿಕೆ ಡಾಕ್ಟರ್ ಗೀತಾ ನಾಗಭೂಷಣ್. ಸ್ನೇಹಿತರೆ, ಇದಾಗಿತ್ತು ಜ್ಞಾನದರ್ಶನ ವಿಶೇಷ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಾಗಿ ಕಮೆಂಟ್ ಮಾಡಿ, ಹಾಗೂ ನಿಮ್ಮ ಸ್ನೇಹಿತರಿಗೆ ಮರೆಯದೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜಿಲ್ಲೆಯ ದರ್ಶನ ಮಾಡಲು ಮರೆಯದಿರಿ. ಈ ವಿಡಿಯೋ ವೀಕ್ಷಿಸಿದ ನಿಮಗೆ ಅನಂತಾನಂತ ಧನ್ಯವಾದಗಳು.